ಏನು ಭಯವೇ ಭಕ್ತಿಯ ಮೂಲ ಅಂತ. ಆದರೆ ಈ ಭಯ ಪ್ರೀತಿಯ ಮೂಲ ಆಗ್ತದೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಹೌದಾ? ನಿಮಗೊಂದು ವಿಷಯ ಗೊತ್ತಾ? ಏನು ವಿಷಯ? ಪ್ರೀತಿಸುವಾಗ ಇರದ ಭಯ ಆ ಪ್ರೀತಿಯನ್ನು ಹೇಳಿಕೊಳ್ಳುವಾಗ ಹುಟ್ಟಿಕೊಳ್ಳುವುದು ನೋಡಿ. ಏನ್ ರಥ ಹೋಗ್ತಾ ಉಂಟ ಇಲ್ಲಿ? ಯಾಕೆ? ಓಹೋ ಆಹಾ ಅಂತ ಹೇಳ್ತೀರಿ. ನಾನು ಹೇಳಿದ್ದು ಪ್ರೀತಿ ಮಾಡುವವರಿಗೆ ಹುಟ್ಟಿಕೊಳ್ಳುವ ಸಮಸ್ಯೆ. ಹೌದಾ? ನೀವು ಪ್ರೀತಿ ಮಾಡಿದ್ದೀರಾ? ಇಲ್ಲಪ್ಪ, ನೀವು ಪ್ರೀತಿ ಮಾಡಿಲ್ಲ? ಇಲ್ಲಪ್ಪ. ನಿಮ್ಮಲ್ಲಿ ಯಾರಾದ್ರೂ ಪ್ರೀತಿ ಮಾಡಿದ್ದಾರೆ? ಯಾರು ಯಾರು ಮಾಡ್ಲಿಲ್ಲ. ಯಾಕೆ? ನೋಡ್ಲಿಕ್ಕೆ ನೀವು ಮಗುವಿನಾಗಿದ್ದೀರಿ. ಎಲ್ಲಿ ಪ್ರೀತಿ ಮಾಡುದವರು? ಮಗು ಗಡ್ಡ ಮೀಸೆ ಎಲ್ಲ ಈಗ ಮಕ್ಕಳಿಗೂ ಗಡ್ಡ ಮೀಸೆ ಬರ್ತದೆ. ಏನ್ ಮಾಡುದು? ಮಗುವಿನಂತ ಮನಸ್ಸು. ಅದನ್ನು ನಾನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ತೇನೆ. ನಿಮ್ಮ ಮನಸ್ಸು ಮಗುವಿನ ಹಾಗೆ. ನಿಮ್ಮಲ್ಲಿ ಮುಗ್ಧತೆ ಪ್ರಾಮಾಣಿಕತೆ ಇರುವುದ್ರಿಂದಲೇ ಇಷ್ಟು ಸಣ್ಣ ವಯಸ್ಸಿಗೆ ಅಷ್ಟು ಎತ್ತರದ ಸ್ಥಾನ ಸಿಕ್ಕಿದೆ ಗೊತ್ತಾ? ಆದ್ರೆ ನನಗೆ ಈ ಮನಸ್ಸು ಬೇಡ. ನನ್ನ ಮನಸ್ಸು ಆ ಕಡೆಯಲ್ಲಿದೆ. ಓ ಮನಸ್ಸೇ, ಕಾದಿರುವೆ. ನಿನ್ನಲ್ಲಿ ಮಾತನಾಡುವುದಕ್ಕೆ ಬಂದೆ. ನನಗೆ ಯಾರಲ್ಲಿ ಮಾತಾಡ್ಲಿಕ್ಕೆ ಮನಸ್ಸಿಲ್ಲ. ಯಾಕಪ್ಪ ಅಷ್ಟು ಸಿಟ್ಟು? ನಾನಿರುವುದೇ ಹೀಗೆ ಅಂತ. ಹೆಣ್ಣು ಮಕ್ಕಳಲ್ಲಿ ಪ್ರೀತಿಯಿಂದ ನಗನಗುತ್ತಾ ಮಾತಾಡುವುದಪ್ಪ. ಹೆಣ್ಮಕ್ಳ ಹತ್ರ ಪ್ರೀತಿ ಮಾತಾಡಿ ನಮ್ಮ ಪರಿಸ್ಥಿತಿ ಹೀಗಾದದ್ದು. ನೀನೇನೇ ಹೇಳು, ನಾನು ಮಾತ್ರ ಹೇಳುದನ್ನು ಹೇಳಿಯೇ ಹೋಗು. ಏನ್ ಹೇಳ್ಬೇಕು ಅಂತಿದ್ದೀಯ ಹೇಳು. ಹೇಳ ಹೇಳು. ಅದು ಕೈ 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 ಹಿಂದೆ ನೀನು ಹಳೆಯ ಪ್ರಕರಣವನ್ನು ನೆನಪಿಸಿಕೊಂಡು ಈಗಲೂ ಹೆದರಿಕೊಳ್ತಾ ಇದ್ದೀನಿ. ನೀನು ಹೆದರುವ ಅವಶ್ಯಕತೆ ಇಲ್ಲ. ಮತ್ತೆ ನಾನೀಗ ಬದಲಾಗಿದ್ದೇನೆ. ಎಷ್ಟು ಹಾಗಾದ್ರೆ ಹೇಳ. ಜೀವವೀನೆ ಹಿಡಿಯುತ್ತಿ ಹೋದು ಭಾವದಿಂದ ತಿಲ್ಲಾರದಿಂದ ಜೀವವೀನೆ ಹಿಡಿಯುತ್ತಿ ಹೋದು ಭಾವದಿಂದ ತಿಲ್ಲಾರದಿಂದ ಭಾವದಿಂದ ತಿಲ್ಲಾರದಿಂದ ಭಾವದಿಂದ ತಿಲ್ಲಾರದಿಂದ ಹೂವಿನದೆಯ ಈ ಪ್ರೇಮಗಾನವ ಪ್ರೇಮ ತಾರೆ ನಿನಗಿದಂತೆ ಪ್ರೇಮ ತಾರೆ ನಿನಗಿದಂತೆ ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ತಾರೆ ನಿನಗಿದಂತೆ ಪ್ರೇಮ ತಾರೆ ನಿನಗಿದಂತೆ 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 ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ ಪ್ರೇಮ ನದಿಯು ಸಾಗಿದಂತೆ ಪ್ರೇಮ ನದಿಯು ಸಾಗಿದಂತೆ ಪ್ರೇಮನಾದ ಮೊಳಗುತ್ತೀಗ ಪ್ರೇಮನಾದ ಮೊಳಗುತ್ತೀಗ ಪ್ರೇಮನಾದ ಮೊಳಗುತ್ತೀಗ ಮೊಳಗುತ್ತೀಗ ಮೊಳಗುತ್ತೀಗ
ಹಿಡಿಯುತ್ತಿಗುದು ಜೀವವೀಣೆ ಹಿಡಿಯುತ್ತಿಗುದು ಹಿಡಿಯುತ್ತಿಗುದು ಭಾವದಿಂದ ತಿಲ್ಲಾನದಿಂದ ಭಾವದಿಂದ ತಿಲ್ಲಾನದಿಂದ ಹೂವಿನ ದಯ ಜೇನಿಂದ ಹೂವಿನ ದಯ ಜೇನಿಂದ ಈ ಪ್ರೇಮಗಾನವ ಜೀವವೀಣೆ ಹಿಡಿಯುತ್ತಿಗುದು ಹಿಡಿಯುತ್ತಿಗುದು ಪ್ರೇಮತಾಯಿ ನಿನುಗಿದಂತೆ ಪ್ರೇಮತಾಯಿ ನಿನುಗಿದಂತೆ ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ಪಕ್ಷಿ ಹಾರಿದಂತೆ ಪ್ರೇಮ ಚಿಲುಮೆ ಚಿಮ್ಮಿ ಚಿಮ್ಮಿ ಪ್ರೇಮ ಚಿಲುಮೆ ಚಿಮ್ಮಿ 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 ಪ್ರೇಮ ನದಿಯು ಸಾಗಿದಂತೆ ಪ್ರೇಮ ನದಿಯು ಸಾಗಿದಂತೆ ಪ್ರೇಮದ ಮೊಳಗುತ್ತಿಗೋ ಪ್ರೇಮದ ಮೊಳಗುತ್ತಿಗೋ ಮೊಳಗುತ್ತೀಗ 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 ಪ್ರಣಯರಾಗದಿಂದ ಜೀವವೀಣೆ ಹಿಡಿಯುತ್ತಿಗುದು ಜೀವವೀಣೆ ಹಿಡಿಯುತ್ತಿಗುದು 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 ಭಾವದಿಂದ ತಿಲ್ಲಾನದಿಂದ ಭಾವದಿಂದ ತಿಲ್ಲಾನದಿಂದ ಹೂವಿನ ದಯ ಜೇನಿಂದ ಹೂವಿನ ದಯ ಜೇನಿಂದ ಈ ಪ್ರೇಮಗಾನವ ಜೀವವೀಣೆ ಹಿಡಿಯುತ್ತಿಗುದು ಹಿಡಿಯುತ್ತಿಗುದು ಜೀವವೀಣೆ ಹಿಡಿಯುತ್ತಿಗುದು ಹಿಡಿಯುತ್ತಿಗುದು ಜೀವವೀಣೆ ಹಿಡಿಯುತ್ತಿಗುದು ಭಾವದಿಂದ ತಿಲ್ಲಾನದಿಂದ ಹೂವಿನ ದಯ ಜೇನಿಂದ ಈ ಪ್ರೇಮಗಾನವ ನನಗೆ ಗೊತ್ತು ನೀನು ಹೇಳಿಕೊಳ್ಳಲು ಯಾಕೆ ಅನುಮಾನ ಪಡ್ತಾ ಇದ್ದೀಯ ಎಂಬ ಹಾಗೆ ಹಳೆಯ ಪ್ರಕರಣ ಮತ್ತೆ ಮರುಕಳಿಸಬಹುದು ಎಂಬ ಕಾರಣಕ್ಕಾಗಿ ಹೇಳುತ್ತಾ ಇದ್ದೀಯಾ ಹೆದರುವ ಅವಶ್ಯಕತೆ ಇಲ್ಲ ನೇರವಾಗಿ ಹೇಳು ವಂಶಿ ಓ. ಇತ್ತೀಚೆಗೆ ಯಾಕೋ ನಿನಗೆ ನಿದ್ದೆ ಬಂದಾಗ ನಾನೇ ಬಂದು ಗಾಳಿ ಹಾಕ್ಬೇಕು ಅಂತ ನೀನು ಗಾಳಿ ಹಾಕಿದ್ರೆ ಮಾತ್ರ ನನಗೆ ನಿದ್ದೆ ಬರುವುದು ಅಂತ ನೀನು ಎಚ್ಚರವಾದಾಗ ನಿನ್ನ ಕಣ್ಮುಂಭಾಗದಲ್ಲಿ ನಾನೇ ಇರಬೇಕು ಅಂತ ನನ್ನ ಕಣ್ಮುಂದೆ ನಿನ್ನದಾಗ ಯಾವುದೋ ಒಂದು ಸ್ಫೂರ್ತಿ ತುಂಬುವುದು ಅಂತ ನೀನು ಮಾತಾಡುವಾಗ ನಿನ್ನ ಮಾತಿಗೆ ಪ್ರತಿ ಮಾತು ನನ್ನದೇ ಆಗಬೇಕು ಅಂತ ನನ್ನ ಮಾತಿಗೆ ಪ್ರತಿ ಮಾತು ನೀನಾಡುತ್ತೆ ಕಾಲಕ್ಕೆ ಯಾವುದೋ ಒಂದು ಸಂತೋಷ ಕೊಡುವುದಂತ ನೀನು ನಾನಾಗಬೇಕು ಅಂತ ನಾನು ನೀನಾಗಿ ನೀನು ನಾನಾಗಿ ನಾವಿಬ್ಬರು ಒಂದಾದ್ರೇನು ನನಗೆ ಅರ್ಥ ಆಗಿಲ್ಲ ಇದು ವಂಶಿ ಓ ಜೀವ ವೀಣೆಯನ್ನು ನುಡಿಸುವ ವೈಣಿಕ ನೀನಾಗಿ ಬರಬೇಕೆನ್ನೋದೇ ನನ್ನ ಆಸೆ ಅಂದ್ರೆ ನಾನು ನೀನು ನಾನು ನೀನು ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೇನೆ ಪ್ರೀತಿ ಪ್ರೇಮ ಪ್ರಣಯ ಸಾಕುವುದು ಈ ಪ್ರೀತಿ ಪ್ರೇಮ ಪ್ರಣಯ ಎಂಬ ವಿಷಯವನ್ನ ನನ್ನ ಮುಂದೆ ಆಡಲೇಬೇಡ. ಯಾಕೆ? ವಂಶೀಯ ಬದುಕು ಹೀಗಾಗುವುದಕ್ಕೆ ಕಾರಣ ಅದೇ ಪ್ರೀತಿ, ಅದೇ ಪ್ರೇಮ, ಅದೇ ಪ್ರಣಯ. ಹೆಣ್ಣೆಂಬ ಮಹಾಮಾರಿ ನನ್ನ ಮೈಮನಸ್ಸನ್ನು ಸೇರಿ ನನ್ನ ಭಾವನೆಗಳನ್ನೆಲ್ಲ ಹೀರಿ ನನ್ನ ಬದುಕಿಗೆ ಬೆಂಕಿ ಕೊಳ್ಳಿರಿಟ್ಟವರಿದ್ದಾರೆ. ಆದ್ದರಿಂದ ಅವರನ್ನು ನಂಬಲೇಬಾರದು ಮತ್ತು ನಿರ್ಧಾರ ನನ್ನದು. ವಂಶಿ, ಯಾವುದೋ ಒಂದು ಹೆಣ್ಣಿನಿಂದ ನಿನಗೆ ಮೋಸವಾಗಿದೆ, ಅನ್ಯಾಯವಾಗಿದೆ ಎನ್ನುವ ಕಾರಣಕ್ಕೆ ಸ್ತ್ರೀ ಸಮಾಜವೇ ವಂಚಕರು ಅಂತ ಭಾವಿಸುವುದು ನಿನ್ನ ಶುದ್ಧ ಅಪರಾಧ. ಅಂದ್ರೆ ನೀನು ನಿಂತನೆಲ್ಲ ಭೂದೇವಿ ಹೆಣ್ಣಲ್ವೇ? ಹೌದು. ನೀನು ಬೇಯಿಸುವ ಧನಲಕ್ಷ್ಮಿ ಹೆಣ್ಣಲ್ವೇ? ನೀನು ಕುಡಿಯುವ ನೀರು ಗಂಗಾಮಾತೆ ಹೆಣ್ಣಲ್ವೇ? ನಿನ್ನನ್ನು ಹೆತ್ತ ತಾಯಿಯೂ ಕೂಡ ಹೆಣ್ಣಲ್ವೇ?
ಅವಳಿಂದ ಯಾವ ವಂಚನೆಯಾಗ್ಲಿ ಅನ್ಯಾಯವಾಗ್ಲಿ ಮೋಸವಾಗ್ಲಿ ನಿನಗಾಗಿದೆಯಾ? ಹೆತ್ತ ತಾಯಿ ಯಾವ ಮಕ್ಕಳಿಗೂ ಕೆಟ್ಟದ್ದನ್ನ ಮಾಡುವುದಿಲ್ಲ. ಹೊತ್ತಂತ ಭೂಮಿ ಒಳ್ಳೆಯವರಿಗೆ ಜನ್ಮ ಕೊಡ್ತಾಳೆ, ಕೆಟ್ಟವರಿಗೆ ಜನ್ಮ ಕೊಡ್ತಾಳೆ. ವ್ಯಯ ಮಾಡುತ್ತ ಧನ ಒಳ್ಳೆಯವರನ್ನು ಸೇರಿಕೊಳ್ತಾಳೆ, ಕೆಟ್ಟವರಲ್ಲಿಯೂ ಸೇರಿಕೊಳ್ತಾಳೆ. ಅದೇ ಕುಡಿಯುವಂತ ಗಂಗಾಜಲ ಹೋಗುವಂತ ಪ್ರಾಣವನ್ನು ಉಳಿಸ್ತದೆ ಬಿಟ್ರೆ ಪ್ರಾಣವನ್ನು ತೆಗೆಯುವುದಿಲ್ಲ. ಈ ಕೆಟ್ಟ ಸಂತತಿಗಳು ಹಾಗಲ್ಲ. ತಮ್ಮ ಬದುಕಿನ ಆಸೆಯನ್ನು ಈಡೇರಿಸಿಕೊಳ್ಳೋದಕ್ಕೆ ಬೇಕಾಗಿ ವಿಕೃತವಾದ ವಿನೋದವನ್ನು ಕಾಣುವುದಕ್ಕೆ ಗಂಡು ಮಕ್ಕಳನ್ನು ಬೇಕಾದ ಹಾಗೆ ಬಳಸಿಕೊಳ್ತಾರೆ. ಆಮೇಲೆ ಸತ್ಯಂದವಾಗಿ ಹಾರುವಂತ ಹಕ್ಕಿಯ ಹಾಗೆ ಸಂತೋಷ ಪಟ್ಟು ಹಾರಿ ಹೋಗ್ತಾರೆ. ಆವಾಗ ಮಾನಸಿಕವಾದ ಚಿತ್ರಹಿಂಸೆ ಅನುಭವಿಸುವುದು ನನ್ನಂತ ಅಮಾಯಕ ಗಂಡು ಮಕ್ಕಳು. ಆದ್ದರಿಂದ ನನ್ನ ಹೃದಯದಲ್ಲಿ ಪ್ರೀತಿ ಪ್ರೇಮಕ್ಕೆ ಅವಕಾಶ ಇಲ್ಲ. ವಂಶಿ, ಏನು ಕನ್ನಡಿಯಲ್ಲಿ ಕಲೆ ಇದ್ದಾಗ ನಾವು ಮುಖವನ್ನು ಕನ್ನಡಿಯಲ್ಲಿ ಗಮನಿಸಿದ್ರೆ ನಮ್ಮ ಮುಖದಲ್ಲಿ ಕಲೆ ಇದ್ದಾಗೆ ಕಾಣಿಸ್ತದೆ. ಅಯ್ಯೋ, ಮುಖದಲ್ಲಿ ಕಲೆ ಉಂಟು ಅಂತ ಮುಖ ತೊಳೆಯುವುದಲ್ಲ, ತೊಳೆಯಬೇಕಾದ್ದು ಕನ್ನಡಿಯ ಕಲೆಯಲ್ಲಿ. ನಿನ್ನ ಕಣ್ಣೆಂಬ ಕನ್ನಡಿಯಲ್ಲಿ ದೋಷ ಉಂಟು, ಹಾಗಾಗಿ ಹೆಣ್ಣು ಮಕ್ಕಳೆಲ್ಲ ಕೆಟ್ಟವರು ಅಂತ ನನಗೆ ಅನ್ನಿಸ್ತದೆ. ನೀನು ಏನು ಹೇಳು? ನನ್ನ ಹೃದಯದಲ್ಲಿ ಮತ್ತೆ ಪ್ರೀತಿ ಪ್ರೇಮವನ್ನು ಹುಟ್ಟು ಹಾಕುವುದಕ್ಕೆ ನಿಮಗೆ ಸಾಧ್ಯ ಇಲ್ಲ. ಅದಕ್ಕೆ ಅವಕಾಶ ನಾನು ನಿಮಗೂ ಕೊಡುವುದಿಲ್ಲ. ವಂಶಿ, ಏನು ನಾನು ನಿನ್ನನ್ನು ಪ್ರಾಮಾಣಿಕವಾಗಿ ಪ್ರೀತಿಸ್ತಾ ಇದ್ದೇನೆ. ನೀನು ಪ್ರೀತಿಸುವುದೇ ಸತ್ಯ ಹೋಗುತ್ತಾದ್ರೆ ನಿನ್ನ ನಿಜವಾದ ಪ್ರೀತಿಯನ್ನು ಒಮ್ಮೆ ಪರೀಕ್ಷೆ ಮಾಡಬೇಕು. ಆ ಪರೀಕ್ಷೆಗೆ ಸಿದ್ಧ ನೋಡೋಣ. ಈಗ ತಾನೇ ದೇವರ ಕೋಣೆಯಲ್ಲಿ ಹೊತ್ತಿಸಿಟ್ಟಂತ ದೀಪವಿದು. ಇಲ್ಲಿಗೆ ನಿನ್ನ ಪರೀಕ್ಷೆಗೆ ಅರ್ಥವಾಗಲಿಲ್ಲ ನನಗೆ. ದೇವರ ಕೋಣೆಯಲ್ಲಿ ಹೊತ್ತಿಸಿಟ್ಟಂತ ದೀಪದ ಮುಂದೆ ಕೈ ಮುಗಿದು ನಿಂತ ಭಕ್ತರು ಬೇಡಿಕೊಳ್ಳುವಂತ ಕಾಲಕ್ಕೆ ಅವರ ಮೈ ಮನಸ್ಸಿನಲ್ಲಿ ಯಾವುದೊಂದು ಕೆಟ್ಟ ಭಾವನೆಗೆ ಅವಕಾಶ ಇರುವುದಿಲ್ಲ. ಅಲ್ಲಿ ನಮ್ಮ ಕಣ್ಣಿಗೆ ಕಾಣುವುದು ಏಕೋ ಭಾವ, ಭಕ್ತಿ ಪ್ರಧಾನವಾದ ಶುದ್ಧಾಂತರಂಗ. ಹೇಳಿದರೆ ನೀನು ನಿನ್ನನ್ನು ಪ್ರೀತಿಸ್ತೇನಂತ ನೋಡೋಣ. ನನ್ನ ಕುರಿತಾದಂತಹ ಪ್ರೀತಿಯನ್ನು ನಿನ್ನ ಮೈ ಮನಸ್ಸಿನಲ್ಲಿ ನಿಜವಾಗಿ ಇದ್ದದ್ದು ಸತ್ಯವೇ ಹೋಗುತ್ತಾದ್ರೆ ಈಗ ತಾನೇ ದೇವರ ಕೋಣೆಯಿಂದ ತಂದಂತ ದೀಪವನ್ನು ಮುಟ್ಟಿ ಆಡಬಾರದು ಹೇಳು. ವಂಶಿ, ಕಾಯಿನ ವಾಚ ಮನಸ್ಸ, ದೇಹ ಮನಸ್ಸು ಮಾತು ತ್ರಿಕರಣ ಶುದ್ಧತೆಯಿಂದ ನಾನು ನಿನ್ನನ್ನು ಆರಾಧಿಸ್ತಾ ಇದ್ದೇನೆ. ದೇವರ ಕೋಣೆಯಲ್ಲಿರುವಂತೆ ಈ ಜ್ಯೋತಿಯನ್ನು ಮುಟ್ಟಿದ್ರೆ ನಮ್ಮ ಪ್ರೇಮ ಜ್ಯೋತಿ ಬೆಳಗುತ್ತದಂತಾದ್ರೆ ನನ್ನ ಮಾತುಗಳನ್ನು ಕೇಳು ವಂಶಿ. ಈ ಅಜ್ಞಾನಿಯಾಗಿಯೂ ನಾನು ನಿನ್ನನ್ನು ಪ್ರೀತಿಸುತ್ತಿದ್ದ ಸತ್ಯ.